ಮಂಗಳವಾರದ ಎಲ್ಲ ಪ್ರಮುಖ ಸುದ್ದಿಗಳನ್ನು ನಿಮಗೆ ತಲುಪಿಸುವ mastmaga.comನ ಫುಲ್ ನ್ಯೂಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ರಾಜ್ಯಾದ್ಯಂತ ಭಾರಿ ವಿವಾದ ಸೃಷ್ಟಿಸಿರುವಂತಹ ಪಿಎಸ್ಐ ನೇಮಕಾತಿ ಹಗರಣದ ಪ್ರಮುಖ ಆರೋಪಿ ಅಂತ ಹೇಳಲಾಗ್ತಾ ಇರುವಂತಹ ರುದ್ರೇಗೌಡ ಪಾಟೀಲ್ನನ್ನ ಸಿಐಡಿ ಅರೆಸ್ಟ್ ಮಾಡಿದೆ. ಮಹಾರಾಷ್ಟ್ರದ ಸೊಲ್ಲಾಪುರದಲ್ಲಿ ತಲೆಮರೆಸಿಕೊಂಡಿದ್ದ ಈತನನ್ನ ಬಂಧಿಸಿ ಕಲಬುರಗಿಗೆ ಕರ್ಕೊಂಡು ಬರಲಾಗ್ತಾ ಇದೆ. ನಿನ್ನೆಯಷ್ಟೇ ಕಲಬುರಗಿ ಜಿಲ್ಲೆ ಅಫ್ಜಲ್ಪುರ್ ಬ್ಲಾಕ್ನ ಕಾಂಗ್ರೆಸ್ ಅಧ್ಯಕ್ಷ ಮಹಂತೇಶ್ ಪಾಟೀಲ್ನನ್ನ ಬಂಧಿಸಲಾಗಿತ್ತು. ಇಂದು ಆತನ ಸಹೋದರನಾದ ರುದ್ರಗೌಡ ಪಾಟೀಲ್ನನ್ನ ಮೊಬೈಲ್ ಲೊಕೇಶನ್ ಆಧರಿಸಿ ಅರೆಸ್ಟ್ ಮಾಡಲಾಗಿದೆ. ಮತ್ತೊಂದು ಕಡೆ ಪಿಎಸ್ಐ ನೇಮಕಾತಿ ಹಗರಣಕ್ಕೆ ಸಂಬಂಧಪಟ್ಟ ಆಡಿಯೋವೊಂದನ್ನ ಕಾಂಗ್ರೆಸ್ ಶಾಸಕ ಮತ್ತು ಕೆಪಿಸಿಸಿ ವಕ್ತಾರ ಮಲ್ಲಿಕಾರ್ಜುನ ಖರ್ಗೆ ರಿಲೀಸ್ ಮಾಡಿದ್ದಾರೆ. ಎದುರಾಳಿ ಮುಂದೆ ನಡೆಯಲಿರುವಂತಹ 402 ಪಿಎಸ್ಐ ಹುದ್ದೆಗಳ ನೇಮಕಾತಿಯಲ್ಲಿ ಅಕ್ರಮವಾಗಿ ಆಯ್ಕೆಯಾಗುವ ಬಗ್ಗೆ ಇಬ್ಬರು ಮಾತನಾಡಿರೋದು ಇದೆ. ಇನ್ನು ಇದೇ ವೇಳೆ ಮಾತನಾಡಿದ ಪ್ರಿಯಾಂಕರ್ಗೆ ಆಯ್ಕೆ ಪಟ್ಟಿಯಲ್ಲಿರೋರು ಅರೆಸ್ಟ್ ಆಗಿರೋರಲ್ಲಿ ಹೆಚ್ಚಿನವರು ಬಿಜೆಪಿ ಕಾರ್ಯಕರ್ತರಿದ್ದಾರೆ ಅಂತ ಆರೋಪಿಸಿದ್ದಾರೆ. ಇನ್ನು ಆಡಿಯೋ ಬಗ್ಗೆ ಪ್ರತಿಕ್ರಿಯಿಸಿರುವಂತಹ ಸಿಎಂ ಬಸವರಾಜ ಬೊಮ್ಮಾಯಿ ಆಡಿಯೋವನ್ನ ಕೇಳಿಲ್ಲ, ಅದನ್ನು ಪರಿಶೀಲಿಸ್ತೀವಿ, ಯಾರ ಮಧ್ಯೆ ಮಾತುಕತೆ ನಡೆದಿದೆ, ಅವರು ಯಾರ್ಯಾರು ಅನ್ನೋದನ್ನ ಚೆಕ್ ಮಾಡಿ ತಪ್ಪಿತಸ್ಥರಿಗೆ ಶಿಕ್ಷೆಯನ್ನು ಕೊಡ್ತೀವಿ ಅಂತ ಅಂದಿದ್ದಾರೆ. ಹಿಜಾಬ್ ಪರ ಹೈಕೋರ್ಟ್ ಮೆಟ್ಟಿಲೇರಿದ್ದ ಉಡುಪಿ ಸರಕಾರಿ ಬಾಲಕಿಯರ ಪಿಯು ಕಾಲೇಜಿನ 6 ಮಂದಿ ವಿದ್ಯಾರ್ಥಿನಿಯರ ಪೈಕಿ ಮತ್ತೆ 3 ಶನಿವಾರದ ದ್ವಿತೀಯ ಪಿಯು ಪರೀಕ್ಷೆಗೆ ಗೈರು ಹಾಜರಾಗಿದ್ದಾರೆ. ವಿಜ್ಞಾನ ವಿಭಾಗದ ವಿದ್ಯಾರ್ಥಿನಿಯರಾದ ಅಲ್ಮಾಸ್, ಹಜ್ರಾ ಶಿಫಾ ಹಾಗೂ ಆಯಿಷಾ ಪರೀಕ್ಷೆಗೆ ಗೈರಾದವರು. ಶುಕ್ರವಾರ ವಾಣಿಜ್ಯ ವಿಭಾಗದ ಅಲಿಯಾ ಅಸಾದಿ ಹಾಗೂ ರೇಷಂ ಪರೀಕ್ಷೆಯನ್ನು ಬಹಿಷ್ಕರಿಸಿದ್ರು. ಈ ಮೂಲಕ 6ರಲ್ಲಿ 5 ವಿದ್ಯಾರ್ಥಿನಿಯರು ಗೈರು ಹಾಜರಾದಂತಾಗಿದೆ. ಮಂಗಳೂರಿನ ಮಸೀದಿಯೊಂದನ್ನು ನವೀಕರಣ ಮಾಡಲು ಅದರ ಮುಂಭಾಗವನ್ನು ಕೆಡವಿದ ವೇಳೆ ಮಸೀದಿಯ ಹಿಂಭಾಗದಲ್ಲಿ ದೇವಸ್ಥಾನದ ಕಳಶ ಕಂಬಗಳ ಮಾದರಿಗಳು ಪತ್ತೆಯಾಗಿವೆ. ಮಂಗಳೂರು ಹೊರವಲಯದ ಗಂಜಿಮಠ ಬಳಿಯ ಮಳಲಿ ಅಸಾಯಿದ್ ಅಬ್ದುಲ್ಲಾಹಿಲ್ ಮದನಿ ಮಸೀದಿಯಲ್ಲಿ ಈ ಘಟನೆ ನಡೆದಿದೆ. ಇದರ ಬೆನ್ನಲ್ಲೇ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗದಳ ಮಸೀದಿ ನವೀಕರಣ ಕಾಮಗಾರಿಗೆ ಕೋರ್ಟ್ ತಾತ್ಕಾಲಿಕ ತಡೆಯಾಜ್ಞೆಯನ್ನು ನೀಡಿದೆ. ಜೊತೆಗೆ ಯಾವುದೇ ಮಾದರಿಯನ್ನು ಕಿತ್ತು ಹಾಕಬಾರದು ಅಥವಾ ಹಾನಿ ಮಾಡಬಾರದು, ಯಥಾಸ್ಥಿತಿಯನ್ನು ಕಾಪಾಡಬೇಕು ಅಂತ ಆದೇಶಿಸಿದೆ. ಇನ್ನು ಗಂಜಿಮಠ ಗ್ರಾಮ ಪಂಚಾಯಿತಿಯವರು ತನಿಖೆಯನ್ನು ಪುರಾತತ್ವ ಇಲಾಖೆಗೆ ನೀಡಬೇಕು ಅಂತ ಅಲ್ಲಿನ ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದ್ದಾರೆ. ದೇಶದಲ್ಲಿ ಹಲಾಲ್ ಸರ್ಟಿಫೈಡ್ ಉತ್ಪನ್ನಗಳ ಮೇಲೆ ಬ್ಯಾನ್ ಹೇರಬೇಕು ಅಂತ ವ್ಯಕ್ತಿಯೊಬ್ಬರು ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದ್ದಾರೆ. ವಕೀಲರಾದ ವಿಭೋರ್ ಆನಂದ್ ಅನ್ನೋರು ಈ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ತಮ್ಮ ಅರ್ಜಿಯಲ್ಲಿ ಹಲವು ವಿಚಾರಗಳನ್ನು ಉಲ್ಲೇಖಿಸಿದ್ದಾರೆ. ಭಾರತದಲ್ಲಿ 1974ರಲ್ಲಿ ಹಲಾಲ್ ಸರ್ಟಿಫಿಕೇಟ್ ಕೊಡೋ ವ್ಯವಸ್ಥೆ ಬಂತು. ಅದಕ್ಕೂ ಮೊದಲು ಇದೆಲ್ಲ ಇರಲಿಲ್ಲ. ಜೊತೆಗೆ 1974ರಿಂದ 1993ರವರೆಗೆ ಮಾಂಸದ ಉತ್ಪನ್ನಗಳಿಗೆ ಮಾತ್ರ ಹಲಾಲ್ ಸರ್ಟಿಫಿಕೇಟ್ ಕೊಡ್ತಾ ಇದ್ರು. 93ರ ಬಳಿಕವಷ್ಟೇ ಇದು ಬೇರೆ ಬೇರೆ ಉತ್ಪನ್ನಗಳಿಗೆ ವ್ಯಾಪಿಸಿತು. ಇದನ್ನ ಬ್ಯಾನ್ ಮಾಡಬೇಕು ಅಂತ ತಮ್ಮ ಅರ್ಜಿಯಲ್ಲಿ ಅರ್ಜಿದಾರರು ಉಲ್ಲೇಖಿಸಿದ್ದಾರೆ. ದೇಶದ ವಿವಿಧ ರಾಜ್ಯಗಳಲ್ಲಿ ನಡೀತಾ ಇರುವಂತಹ ಧರ್ಮಯುದ್ಧ ಈಗ ಕ್ರಿಕೆಟ್ ಲೋಕಕ್ಕೂ ಕಾಲಿಟ್ಟಂತೆ ಕಾಣ್ತಾ ಇದೆ. ಇದಕ್ಕೆ ಕಾರಣ ಟೀಂ ಇಂಡಿಯಾದ ಮಾಜಿ ಕ್ರಿಕೆಟರ್ ಇರ್ಫಾನ್ ಪಠಾಣ್ ಮಾಡಿದ ಟ್ವೀಟ್. ಆ ಟ್ವೀಟ್ನಲ್ಲಿ, ನನ್ನ ದೇಶ ನನ್ನ ಸುಂದರ ದೇಶ, ಭೂಮಿಯ ಮೇಲಿನ ಶ್ರೇಷ್ಠ ದೇಶವಾಗುವ ಸಾಮರ್ಥ್ಯವನ್ನು ಹೊಂದಿದೆ ಆದ್ರೆ ಅಂತ ಇತ್ತು. ಅಂದ್ರೆ ಅರ್ಧಕ್ಕೆ ವಾಕ್ಯವನ್ನ ಕಟ್ ಮಾಡಿದ್ರು ಇರ್ಫಾನ್ ಪಠಾಣ್. ಈ ಆದ್ರೆ ಅಂದ್ರೆ ಏನು ಅಂತ ಸಾಕಷ್ಟು ಜನ ತಲೆಯನ್ನ ಕೆಡಿಸ್ಕೊಂಡಿದ್ರು. ತಕ್ಷಣ ಟೀಂ ಇಂಡಿಯಾ ಆಟಗಾರ ಅಮಿತ್ ಮಿಶ್ರಾ ಇದಕ್ಕೆ ಪ್ರತಿಕ್ರಿಯೆಯನ್ನು ಕೊಡೋ ರೀತಿ ಟ್ವೀಟ್ ಮಾಡಿದ್ದಾರೆ. ನನ್ನ ದೇಶ ನನ್ನ ಸುಂದರ ದೇಶ, ಭೂಮಿಯ ಮೇಲಿನ ಶ್ರೇಷ್ಠ ದೇಶವಾಗುವ ಸಾಮರ್ಥ್ಯವನ್ನು ಹೊಂದಿದೆ, ಆದರೆ ನಮ್ಮ ಸಂವಿಧಾನವನ್ನ ಪಾಲಿಸಬೇಕು ಅಂತ ಕೆಲವರು ಅರಿತುಕೊಂಡ್ರೆ ಮಾತ್ರ ಅಂತ ಅಮಿತ್ ಮಿಶ್ರಾ ಟ್ವೀಟ್ ಮಾಡಿದ್ರು. ಇಲ್ಲಿ ಸಂವಿಧಾನವನ್ನ ಪಾಲನೆ ಮಾಡಿದ್ರೆ ಮಾತ್ರ ಅನ್ನುವ ಅಂಶವನ್ನ ಉಲ್ಲೇಖಿಸುವ ಮೂಲಕ ಇರ್ಫಾನ್ ಪಠಾಣ್ಗೆ ತಿರುಗೇಟು ಕೊಟ್ಟಂತಿತ್ತು ಅಮಿತ್ ಮಿಶ್ರಾ. ಇದಕ್ಕೆ ಸಂಬಂಧಿಸಿದಂತೆ ಮತ್ತೊಂದು ಟ್ವೀಟ್ ಮಾಡಿದ್ದಾರೆ ಇರ್ಫಾನ್ ಪಠಾಣ್. ಅದರಲ್ಲಿ ಭಾರತ ಸಂವಿಧಾನದ ಪೀಠಿಕೆಯ ಫೋಟೋವೊಂದನ್ನು ಪೋಸ್ಟ್ ಮಾಡಿದ್ದು, ಇದನ್ನು ಸದಾ ಪಾಲಿಸ್ತಾ ಇದ್ದೀನಿ ಮತ್ತು ನಮ್ಮ ದೇಶದ ಎಲ್ಲಾ ನಾಗರಿಕರು ಇದನ್ನು ಫಾಲೋ ಮಾಡಿ ಅಂತ ಆಗ್ರಹಿಸ್ತೀನಿ. ಸಂವಿಧಾನದ ಪೀಠಿಕೆಯನ್ನು ಓದಿ, ಪುನಃ ಓದಿ ಅಂತ ಇರ್ಫಾನ್ ಪಠಾಣ್ ಬರೆದುಕೊಂಡಿದ್ದಾರೆ. ಇವರಿಬ್ಬರ ಟ್ವೀಟ್ ಯಾವ ವಿಚಾರಕ್ಕೆ ಅಂತ ಇಲ್ಲದೇ ಇದ್ರೂ ಕೂಡ ದೇಶದ ವಿವಿಧ ಭಾಗಗಳಲ್ಲಿ ನಡೀತಾ ಇರುವಂತಹ ಧರ್ಮಯುದ್ಧಕ್ಕೆ ಅಭಿಮಾನಿಗಳು ಇದನ್ನ ಲಿಂಕ್ ಮಾಡಿದ್ದಾರೆ. ಈ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಪರವಿರೋಧ ಚರ್ಚೆ ಜೋರಾಗಿದೆ. ಬೆಂಗಳೂರಿನ ಗ್ರೋತ್ ಸ್ಕೂಲ್ನ ಸಿಇಒ ಮತ್ತು ಸಂಸ್ಥಾಪಕ ವೈಭವ ಸಿಸಿಂಟಿ ಎಲಾನ್ ಮಸ್ಕ್ ಬಗ್ಗೆ ಟ್ವೀಟ್ ಮಾಡಿದ್ದಾರೆ. ಅದರಲ್ಲಿ ಮಸ್ಕ್ ಟೆಸ್ಲಾದ ಸಂಸ್ಥಾಪಕನಲ್ಲ, ಅದನ್ನ ಸ್ವಾಧೀನಪಡಿಸಿಕೊಂಡಿದ್ದಾರೆ ಅಂತ ಆರೋಪಿಸಿದ್ದಾರೆ. ಇದಕ್ಕೆ ಪ್ರತಿಕ್ರಿಯಿಸಿರುವಂತಹ ಎಲಾನ್ ಮಸ್ಕ್ ಎಲೆಕ್ಟ್ರಿಕ್ ವಾಹನ ಕಂಪನಿಯ ಆರಂಭಿಕ ದಿನಗಳ ಕಥೆಗಳನ್ನ ಪುನಃ ಜಗತ್ತಿನ ಮುಂದಿಟ್ಟಿದ್ದಾರೆ. ಅಂದು ಟೆಸ್ಲಾ ಯಾವ ಉದ್ಯೋಗಿಗಳಿಲ್ಲದೆ ಕೇವಲ ಪೇಪರ್ ಮೇಲಷ್ಟೇ ಇದ್ದ ಒಂದು ಶೆಲ್ ಕಾರ್ಪೊರೇಷನ್ ಆಗಿತ್ತು. ಯಾವುದೇ ಐಪಿನೂ ಇರಲಿಲ್ಲ, ಡಿಸೈನೂ ಇರಲಿಲ್ಲ, ಕೇವಲ ಎಸಿ ಪ್ರೊಫೆಷನ್ನ T0 ಕಾರನ್ನ ವಾಣಿಜ್ಯೀಕರಣಗೊಳಿಸುವಂತಹ ಪ್ಲಾನ್ ಆಗಿತ್ತು ಅಂತ ಹೇಳ್ಕೊಂಡಿದ್ದಾರೆ. 2004ರಲ್ಲಿ ಎಲಾನ್ ಮಸ್ಕ್ ದೊಡ್ಡ ಮೊತ್ತದ ದುಡ್ಡನ್ನ ಹೂಡಿಕೆ ಮಾಡಿ ಟೆಸ್ಲಾದ ದೊಡ್ಡ ಶೇರ್ ಹೋಲ್ಡರ್ ಆದ್ರು. ಇದಾದ ಬಳಿಕ 2008ರಿಂದ ಸಿಇಒ ಆಗಿದ್ದು ಅದರ ಸಂಸ್ಥಾಪಕರ ಪಟ್ಟಿಯಲ್ಲೂ ಅವರ ಹೆಸರು ಬರುತ್ತೆ. ಹೀಗಾಗಿ ಮಸ್ಕ್ ಸಂಸ್ಥಾಪಕ ಅಲ್ಲ ಅಂತ ಹೇಳಿದ್ದ ಬೆಂಗಳೂರಿನ ವೈಭವ್ ಸಿಸಿಂಟಿಗೆ ಮಸ್ಕ್ ಉತ್ತರಿಸಿದ್ದಾರೆ.
ಜೊತೆಗೆ ಈ ಆಂಗಲ್ ನಲ್ಲಿ ನಾನು ಟೆಸ್ಲಾ ಸಂಸ್ಥಾಪಕ ಅಲ್ಲ, ಎಬರ್ಹರ್ಡ್ ಮತ್ತು ಇತರೆ ಸಂಸ್ಥಾಪಕರು ಹೇಳೋದಾದ್ರೆ ನಾನು ಕೂಡ ಪೇಪಾಲ್ ಸಂಸ್ಥೆಯ ಒಬ್ಬೇ ಒಬ್ಬ ಸಂಸ್ಥಾಪಕ ಅಂತ ಹೇಳಿದ್ದಾರೆ. ಅಂದಹಾಗೆ ಎಲನ್ ಮಸ್ಕ್ ಮತ್ತು ಹಲವರು ಸೇರಿಕೊಂಡು ಎಕ್ಸ್ ಕಾಮ್ ಅನ್ನೋ ಒಂದು ಸಂಸ್ಥೆಯನ್ನು ಸ್ಥಾಪಿಸಿದ್ರು. ಅದರ ನಂತರದಲ್ಲಿ ಅದನ್ನ ಇನ್ಫಿನಿಟಿ ಸಂಸ್ಥೆ ಜೊತೆಗೆ ಮರ್ಜ್ ಮಾಡಿ ಪೇಪಾಲ್ ಅನ್ನು ಸ್ಥಾಪಿಸಲಾಗಿತ್ತು. ಇದು ಅಮೆರಿಕದಲ್ಲಿರುವಂತಹ ಒಂದು ಆನ್ಲೈನ್ ಪೇಮೆಂಟ್ ವೇದಿಕೆಯಾಗಿದೆ. ಪತ್ರಿಕೋದ್ಯಮದ ಎಲ್ಲೆಗಳನ್ನೆಲ್ಲ ಮೀರಿ ವರ್ತಿಸ್ತಾ ಇರುವಂತಹ ಸೋ ಕಾಲ್ಡ್ ಸಂವಿಧಾನದ ನಾಲ್ಕನೇ ಅಂಗ ಅಂತ ಹೇಳುವಂತಹ ಮಾಡರ್ನ್ ಜರ್ನಲಿಸಂ ನಲ್ಲಿ ನಾವೇ ಫಸ್ಟ್ ಅಂತ ಹೇಳಿಕೊಳ್ಳುವಂತಹ ನ್ಯೂಸ್ ಚಾನೆಲ್ ಸೇರಿದಂತೆ ಎಲ್ಲಾ ಮಾಧ್ಯಮ ಸಂಸ್ಥೆಗಳಿಗೆ ಕೇಂದ್ರ ಸರ್ಕಾರ ಖಡಕ್ ವಾರ್ನಿಂಗ್ ಕೊಟ್ಟಿದೆ. ಸುದ್ದಿಯನ್ನು ಪ್ರಕಟಿಸುವಾಗ ವೈಭವೀಕರಣ ಮಾಡೋದು, ಘಟನೆಗಳ ಸತ್ಯಾಸತ್ಯತೆಯನ್ನು ತಿಳಿಯದೆ ಊಹಾಪೋಹಗಳಿಂದ ಸುದ್ದಿಯನ್ನು ಬಿತ್ತರ ಮಾಡೋದು ಕಂಡು ಬಂದ್ರೆ ಸೂಕ್ತ ಕ್ರಮವನ್ನು ಜರುಗಿಸಬೇಕಾಗುತ್ತೆ ಅಂತ ಹೇಳಿದೆ. ಇತ್ತೀಚೆಗೆ ಯುಕ್ರೇನ್ ಸಂಘರ್ಷ, ದೆಹಲಿಯ ಜಹಂಗೀರ್ಪುರಿ ಗಲಾಟೆ ಹಾಗೂ ದೇಶದ ಇನ್ನಿತರ ಸೂಕ್ಷ್ಮ ಘಟನೆಗಳ ಬಗ್ಗೆ ವರದಿ ಮಾಡುವಾಗ ಅತಿಯಾಗಿ ವಿಜೃಂಭಣೆ ಮಾಡೋದು, ಕಾನೂನುಬಾಹಿರ ಹೇಳಿಕೆಗಳನ್ನು ಕೊಡೋದು, ವಿಷಯವನ್ನು ಕೆರಳಿಸೋದು ನಡೀತಾ ಇರೋದ್ರಿಂದ ಈ ವಾರ್ನಿಂಗ್ ಕೊಟ್ಟಿದೆ. ಈ ಬಗ್ಗೆ ಸುತ್ತೋಲೆಯನ್ನು ಹೊರಡಿಸಿರುವಂತಹ ಕೇಂದ್ರ ಮಾಹಿತಿ ಮತ್ತು ಪ್ರಸಾರ ಇಲಾಖೆ ಸುಳ್ಳು ಸುದ್ದಿ, ಊಹಾಪೋಹ ಹಾಗೂ ಪುಕಾರು ಹಬ್ಬಿಸುವಂತಹ ಶೀರ್ಷಿಕೆಗಳನ್ನು ಕೊಟ್ಟು ಸುದ್ದಿಯನ್ನು ಪ್ರಸಾರ ಮಾಡದೆ 1995 ಆಕ್ಟ್ ಅಡಿಯಲ್ಲಿ ಕೆಲಸವನ್ನು ಮಾಡುವಂತೆ ಹೇಳಿದೆ. ಪಾಕಿಸ್ತಾನದಲ್ಲಿ ಪಡೆದ ಡಿಗ್ರಿಗಳನ್ನು ಭಾರತದಲ್ಲಿ ಮಾನ್ಯ ಮಾಡಲ್ಲ ಅಂತ ಯುಜಿಸಿ ಮತ್ತು ಎಐಸಿಟಿಇ ಜಂಟಿ ಹೇಳಿಕೆಯನ್ನು ಬಿಡುಗಡೆ ಮಾಡಿದೆ. ತನ್ನ ಹೇಳಿಕೆಯಲ್ಲಿ ಉನ್ನತ ಶಿಕ್ಷಣವನ್ನು ಪಡೆಯಲು ಪಾಕಿಸ್ತಾನಕ್ಕೆ ಹೋಗದಂತೆ ಭಾರತೀಯ ವಿದ್ಯಾರ್ಥಿಗಳಿಗೆ ಮತ್ತು ಅನಿವಾಸಿ ಭಾರತೀಯರಿಗೆ ಸೂಚನೆಯನ್ನು ನೀಡಲಾಗಿದೆ. ಒಂದು ವೇಳೆ ಪಾಕಿಸ್ತಾನದ ಯೂನಿವರ್ಸಿಟಿಗಳಲ್ಲಿ ಪದವಿ ಮತ್ತು ಇನ್ನಿತರ ಕೋರ್ಸ್ಗಳನ್ನು ಮುಗಿಸಿ ಭಾರತಕ್ಕೆ ಬಂದರೆ ಅಂತಹ ಡಿಗ್ರಿಗಳನ್ನು ಉದ್ಯೋಗ ಮತ್ತು ಹೈಯರ್ ಸ್ಟಡೀಸ್ಗೆ ಪರಿಗಣಿಸಲಾಗಲ್ಲ ಅಂತಾನೂ ಯುಜಿಸಿ ಮತ್ತು ಎಐಸಿಟಿಇ ಹೇಳಿದೆ. ಐಐಟಿ ಮದ್ರಾಸ್ನ ಅಧ್ಯಯನದ ಪ್ರಕಾರ ದಿಲ್ಲಿಯಲ್ಲಿ ಕೋವಿಡ್-19 ಆರ್ ಮೌಲ್ಯ 2 ದಾಟಿದೆ. ಆರ್ ವ್ಯಾಲ್ಯೂ ಅಥವಾ ರಿಪ್ರೊಡಕ್ಟಿವ್ ಮೌಲ್ಯ ಅಂತ ಅಂದ್ರೆ ಒಬ್ಬ ಸೋಂಕಿತ ವ್ಯಕ್ತಿ ರೋಗವನ್ನು ಎಷ್ಟು ಜನರಿಗೆ ಹರಡ್ತಾನೆ ಅನ್ನುವಂತಹ ಸಂಖ್ಯೆಯನ್ನು ಸೂಚಿಸುತ್ತೆ. ಅಲ್ಲದೆ ಈ ಮೌಲ್ಯ 1 ಕಡಿಮೆ ಇದ್ರೆ ಕೋವಿಡ್ ಕೊನೆಗೊಳ್ಳುತ್ತೆ ಅಂತ ಪರಿಗಣಿಸಲಾಗುತ್ತೆ ಅಂತ ಅಧ್ಯಯನ ತಿಳಿಸಿದೆ. ಈ ವಾರದಲ್ಲಿ ದಿಲ್ಲಿಯಲ್ಲಿ ಆರ್ ಮೌಲ್ಯ 2.1 ದಾಖಲಾಗಿದೆ ಹಾಗೂ ದೇಶದ ಆರ್ ಮೌಲ್ಯ 1.3 ಇದೆ. ಇನ್ನು ದಿಲ್ಲಿಯಲ್ಲಿ ಕೊರೋನಾ ಕೇಸ್ಗಳ ಸಂಖ್ಯೆಯಲ್ಲಿ ಏರಿಕೆ ಆಗ್ತಲೇ ಇದೆ. ಇನ್ನು 64% ಪಾಸಿಟಿವಿಟಿ ರೇಟ್ನೊಂದಿಗೆ 1042 ಹೊಸ ಪ್ರಕರಣ ದಾಖಲಾಗಿದೆ. ದೇಶದ ಕೊರೋನಾ ಕೇಸ್ 2,500 ದಾಟಿದೆ. ಪ್ರಧಾನಿ ಮೋದಿ ಭಾನುವಾರ ಜಮ್ಮು ಕಾಶ್ಮೀರಕ್ಕೆ ಹೋಗಲಿದ್ದಾರೆ. ಈ ಹಿನ್ನೆಲೆ ಕಣಿವೆಯಲ್ಲಿ ಭದ್ರತೆಯನ್ನು ಹೆಚ್ಚಿಸಲಾಗಿದೆ. ಏಪ್ರಿಲ್ 24 ರಾಷ್ಟೀಯ ಪಂಚಾಯತ್ ರಾಜ್ ದಿನ. ಅದರ ಅಂಗವಾಗಿ ಸಾಂಬಾ ಜಿಲ್ಲೆ ಪಲ್ಲಿ ಪಂಚಾಯತ್ನಲ್ಲಿ ನಡೆಯಲಿರುವಂತಹ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿದ್ದಾರೆ. ಬಳಿಕ ದೇಶದ ಎಲ್ಲಾ ಗ್ರಾಮಸಭೆಗಳನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ. ಇದೇ ವೇಳೆ ಪಲ್ಲಿಯಲ್ಲಿ ಸೌರ ವಿದ್ಯುತ್ ಘಟಕ ಉದ್ಘಾಟನೆ ಮಾಡಲಿದ್ದಾರೆ. ಈ ಮೂಲಕ ದೇಶದ ಮೊದಲ ಕಾರ್ಬನ್ ಮುಕ್ತ ಗ್ರಾಮ ಪಂಚಾಯಿತಿ ಅಂತ ಅನಿಸಿಕೊಳ್ಳಲಿದೆ ಪಲ್ಲಿ ಗ್ರಾಮ ಪಂಚಾಯಿತಿ. ನಂತರ ಬನಿಹಾಲ್ ಕಾಜಿಗುಂಡ್ ಸುರಂಗ ಮಾರ್ಗವನ್ನು ಉದ್ಘಾಟಿಸಲಿದ್ದಾರೆ. 8.45 ಕಿಲೋಮೀಟರ್ ಉದ್ದದ ಈ ಸುರಂಗ ಮಾರ್ಗವನ್ನು 3,100 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಿಸಲಾಗಿದೆ. ಅಲ್ಲದೆ ಚೀನಾಬ್ ನದಿಯ 2 ಜಲವಿದ್ಯುತ್ ಯೋಜನೆಗೆ ಶಂಕುಸ್ಥಾಪನೆ ನೆರವೇರಿಸಲಿದ್ದಾರೆ. ವರ್ಷಾಂತ್ಯದಲ್ಲಿ ನಡೆಯಲಿರುವಂತಹ ಗುಜರಾತ್ ವಿಧಾನಸಭಾ ಚುನಾವಣೆಗೂ ಮುನ್ನ ಕಾಂಗ್ರೆಸ್ಗೆ ದೊಡ್ಡ ಹೊಡೆತ ಬೀಳುವಂತಹ ಸಾಧ್ಯತೆ ಇದೆ. ಪಾಟೀದಾರ್ ಸಮುದಾಯದ ಪ್ರಮುಖ ನಾಯಕ ಹಾರ್ದಿಕ್ ಪಟೇಲ್ ಕಾಂಗ್ರೆಸ್ ತೊರೆದು ಬಿಜೆಪಿ ಸೇರಬಹುದು ಅನ್ನುವಂತಹ ವದಂತಿಗಳು ಹರಿದಾಡ್ತಾ ಇವೆ. ಕಳೆದ ಕೆಲ ದಿನಗಳಿಂದ ಕಾಂಗ್ರೆಸ್ ವಿರುದ್ಧ, ಕಾಂಗ್ರೆಸ್ ನಾಯಕತ್ವದ ವಿರುದ್ಧ ಹಾರ್ದಿಕ್ ಪಟೇಲ್ ಬಹಿರಂಗವಾಗಿ ಅಸಮಾಧಾನವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಹಾಗಿದ್ರೆ ಬಿಜೆಪಿಗೆ ಸೇರ್ತೀರಾ ಅಂತ ಕೇಳಿದಾಗ, ನಾನು ಏನೇ ಡಿಸಿಷನ್ ತೆಗೆದುಕೊಂಡ್ರು ಅದು ಗುಜರಾತ್ ಜನರ ಒಳ್ಳೆಯದಕ್ಕೆ ಅಂತ ನಿರ್ಧಾರವನ್ನು ತೆಗೆದುಕೊಳ್ಳುವಾಗ ಹೇಳ್ತೀನಿ ಅಂತ ಅಂತಿದ್ದಾರೆ. ಅಲ್ಲದೆ ನಿಮ್ಮನ್ನು ನೀವು ಹಿಂದೂ ಲೀಡರ್ ಅಂತ ಕರೀತೀರಲ್ವಾ, ಯಾಕೆ, ಯಾವ ರೀತಿ ಅಂತ ಕೇಳಿದಾಗ, ನಾವು ಲವಕುಶ ವಂಶಸ್ಥರು, ಹಿಂದೂ ಧರ್ಮವನ್ನು ರಕ್ಷಿಸಲು ನಾವು ಎಲ್ಲವನ್ನ ಮಾಡ್ತೀವಿ, ಹಿಂದೂ ಅಂತ ಅನಿಸಿಕೊಳ್ಳೋಕೆ ನನಗೆ ಹೆಮ್ಮೆ ಇದೆ ಅಂತೆಲ್ಲ ಹೇಳಿದ್ರು. ಹಾರ್ದಿಕ್ ಪಟೇಲ್ರ ಈ ಹೇಳಿಕೆಗಳೇ ಈಗ ಅವರು ಕಾಂಗ್ರೆಸ್ ಬಿಟ್ಟು ಬಿಜೆಪಿಗೆ ಸೇರಬಹುದು ಅನ್ನುವಂತಹ ಸುಳಿವನ್ನ ಕೊಡ್ತಾ ಇದೆ. ಅಂದಹಾಗೆ 2015 ಪಾಟೀದಾರ್ ಸಮುದಾಯಕ್ಕೆ ಮೀಸಲಾತಿಗೆ ಆಗ್ರಹಿಸಿ ಗುಜರಾತ್ನಲ್ಲಿ ಭಾರಿ ಪ್ರತಿಭಟನೆ ನಡೆದಿತ್ತು. ಹಾರ್ದಿಕ್ ಪಟೇಲ್ ಅದರ ನೇತೃತ್ವವನ್ನು ವಹಿಸಿದ್ರು. ಆದರೆ ಕೆಲವೊಂದು ಕಡೆ ಪ್ರತಿಭಟನೆ ಹಿಂಸಾಚಾರಕ್ಕೆ ತಿರುಗಿತ್ತು. ಈ ಸಂಬಂಧ ಹಾರ್ದಿಕ್ ವಿರುದ್ಧ ಗಲಭೆ ಮತ್ತು ಬೆಂಕಿ ಹಚ್ಚಿದ ಪ್ರಕರಣ ದಾಖಲಾಗಿತ್ತು. ಈ ಪ್ರಕರಣದಲ್ಲಿ ಹಾರ್ದಿಕ್ ಪಟೇಲ್ ಶಿಕ್ಷೆಗೆ ಸುಪ್ರೀಂ ಕೋರ್ಟ್ ಕೆಲ ದಿನಗಳ ಹಿಂದಷ್ಟೇ ತಡೆ ನೀಡಿತ್ತು. ಈ ಮೂಲಕ 2022 ವಿಧಾನಸಭಾ ಚುನಾವಣೆಗೆ ಸ್ಪರ್ಧಿಸಲು ದಾರಿ ಸುಗಮವಾಗಿದೆ. ಪಂಜಾಬ್ನಲ್ಲಿ ಆಮ್ ಆದ್ಮಿ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ ಒಂದಾದ್ರ ಮೇಲೊಂದು ಸುಧಾರಣಾ ಕ್ರಮಗಳನ್ನು ಕೈಗೊಳ್ತಾ ಹೋಗ್ತಾ ಇದೆ. ಇದೀಗ ಪಂಜಾಬ್ನ ಆರೋಗ್ಯ ಇಲಾಖೆಗೆ ಸಂಬಂಧಿಸಿದ ಕಾರ್ಯಕ್ರಮಗಳಲ್ಲಿ ಬೊಕ್ಕೆ ಮತ್ತು ಪ್ಲಾಸ್ಟಿಕ್ ಬಾಟಲ್ ಬಳಸೋದನ್ನ ನಿಷೇಧಿಸಿರುವುದಾಗಿ ಅಲ್ಲಿನ ಆರೋಗ್ಯ ಇಲಾಖೆ ಹೇಳಿದೆ. ಮತ್ತೊಂದು ಕಡೆ ಪಂಜಾಬ್ ಸರ್ಕಾರ 184 ವಿಐಪಿಗಳ ಭದ್ರತೆಯನ್ನು ವಾಪಸ್ ಪಡೆದುಕೊಂಡಿದೆ.
ಇದರಲ್ಲಿ ಮಾಜಿ ಸಚಿವರು ಮಾಜಿ ಶಾಸಕರು ಸೇರಿದಂತೆ ಖಾಸಗಿ ವ್ಯಕ್ತಿಗಳು ಕೂಡ ಇದ್ದಾರೆ ಅವರಿಗಿರುವಂತಹ ಬೆದರಿಕೆ ಪ್ರಮಾಣವನ್ನ ಪರಿಶೀಲಿಸಿ ಈ ಕ್ರಮವನ್ನ ಕೈಗೊಳ್ಳಲಾಗಿದೆ ದೆಹಲಿ ಉತ್ತರ ಪ್ರದೇಶ ಮತ್ತು ಮಧ್ಯಪ್ರದೇಶದಲ್ಲಿ ಅತಿಕ್ರಮಣ ತೆರವು ಕಾರ್ಯಾಚರಣೆ ವಿವಾದ ಜೋರಾಗಿರುವಾಗಲೇ ರಾಜಸ್ಥಾನದಲ್ಲಿ ಗೋಶಾಲೆಯೊಂದನ್ನ ಕೆಡವಿರೋದು ಭಾರಿ ಆಕ್ರೋಶಕ್ಕೆ ಕಾರಣವಾಗಿದೆ ಅಲ್ವಾರ್ ಜಿಲ್ಲೆಯಲ್ಲಿ ಈ ಘಟನೆ ವರದಿಯಾಗಿದೆ ನಿನ್ನೆಯಷ್ಟೇ ಇದೇ ಜಿಲ್ಲೆಯಲ್ಲಿ 300 ವರ್ಷಗಳಷ್ಟು ಹಳೆಯ ಶಿವಮಂದಿರವನ್ನ ಕೆಡವಲಾಗಿತ್ತು ಈ ವಿಚಾರ ಈಗ ರಾಜ್ಯದಲ್ಲಿ ಆಡಳಿತದಲ್ಲಿರುವಂತಹ ಕಾಂಗ್ರೆಸ್ ಮತ್ತು ವಿಪಕ್ಷ ಬಿಜೆಪಿ ನಡುವೆ ವಾಗ್ದಾಳಿಗೆ ಕಾರಣವಾಗಿದೆ ಕಾಂಗ್ರೆಸ್ನ ಅಶೋಕ್ ಗೆಹ್ಲೋಟ್ ಸರ್ಕಾರವನ್ನ ಬಿಜೆಪಿ ದೂಷಿಸಿದ್ರೆ ಬಿಜೆಪಿ ಅಧಿಕಾರದಲ್ಲಿರುವಂತಹ ನಗರಪಾಲಿಕೆಯೇ ಎಲ್ಲದಕ್ಕೂ ಕಾರಣ ಅಂತ ಕಾಂಗ್ರೆಸ್ ಆರೋಪಿಸ್ತಾ ಇದೆ ಇದಷ್ಟೇ ಅಲ್ಲದೆ ಈ ವಾರದ ಆರಂಭದಲ್ಲಿ ಇನ್ನೂ ಎರಡು ದೇವಾಲಯಗಳನ್ನ ಹಾಗೂ ಕೆಲವು ಅಂಗಡಿಗಳನ್ನು ನೆಲಸಮಗೊಳಿಸಲಾಗಿತ್ತು ಇದಕ್ಕೆ ಅಧಿಕಾರಿಗಳು ಅತಿಕ್ರಮಣ ವಿರೋಧಿ ಅಭಿಯಾನ ಮತ್ತು ರಸ್ತೆಯ ಅಗಲೀಕರಣದ ಕಾರಣವನ್ನು ನೀಡಿದ್ದಾರೆ ಕಳೆದ 2 ವರ್ಷಗಳಲ್ಲಿ ಅಕ್ರಮ ಮಾಫಿಯಾಗಳ ವಿರುದ್ಧದ ಕಾರ್ಯಾಚರಣೆಯಲ್ಲಿ ಸುಮಾರು 2000 ಕೋಟಿ ಮೌಲ್ಯದ ಆಸ್ತಿಗಳನ್ನು ವಶಪಡಿಸಿಕೊಳ್ಳಲಾಗಿದೆ ಅಂತ ಉತ್ತರ ಪ್ರದೇಶ ಸರ್ಕಾರ ಮಾಹಿತಿ ನೀಡಿದೆ ಈ ಬಗ್ಗೆ ಮಾತನಾಡಿರುವಂತಹ ಯುಪಿ ಗೃಹ ಇಲಾಖೆಯ ಹೆಚ್ಚುವರಿ ಮುಖ್ಯ ಕಾರ್ಯದರ್ಶಿ ಅವನಿಶ್ ಅವಸ್ತಿ ಸಿಎಂ ಯೋಗಿ ಆದಿತ್ಯನಾಥ್ ಸೂಚನೆಯ ಮೇರೆಗೆ ನಾವು ಮಾಫಿಯಾ ವಿರುದ್ಧ ತೀವ್ರ ಕಾರ್ಯಾಚರಣೆಯನ್ನು ನಡೆಸ್ತಾ ಇದ್ದೀವಿ ಕ್ರಿಮಿನಲ್ಸ್ ಬಗ್ಗೆ ನಮಗೆ ಸ್ವಲ್ಪವೂ ಕನಿಕರ ಇಲ್ಲ ಈ ಕಾರ್ಯಾಚರಣೆಯನ್ನು ಮುಂದುವರಿಸ್ತೀವಿ ಅಂತ ಅಂತಿದ್ದಾರೆ ಉತ್ತರ ಪ್ರದೇಶದಲ್ಲಿ ಏಕರೂಪ ನಾಗರಿಕ ಸಂಹಿತೆ ಜಾರಿಗೆ ತರೋಕೆ ಚಿಂತನೆ ನಡೆಸ್ತಾ ಇದ್ದೇವೆ ಅಂತ ಅಲ್ಲಿನ ಉಪಮುಖ್ಯಮಂತ್ರಿ ಕೇಶವ್ ಪ್ರಸಾದ್ ಮೌರ್ಯ ಹೇಳಿದ್ದಾರೆ ಉತ್ತರ ಪ್ರದೇಶದಲ್ಲಿ ಏಕರೂಪ ನಾಗರಿಕ ಸಂಹಿತೆ ಜಾರಿಗೆ ಬರಬೇಕು ಅನ್ನೋದು ತುಂಬಾ ದಿನಗಳಿಂದ ಬೇಡಿಕೆಯಲ್ಲಿರುವಂತಹ ವಿಚಾರ ಇದು ನಮ್ಮ ಸರ್ಕಾರದ ಮುಖ್ಯ ಭರವಸೆ ಕೂಡ ಹೌದು ಅದರ ಜಾರಿಗೊಳಿಸಲು ನಾವು ಚಿಂತನೆಯನ್ನು ನಡೆಸ್ತಾ ಇದ್ದೀವಿ ಅಂತ ಅಂದಿದ್ದಾರೆ 2 ವರ್ಷದ ಪುಟ್ಟ ಮಗು ಸೇರಿ ಒಂದೇ ಮನೆಯ 5 ಹತ್ಯೆ ಮಾಡಿರುವಂತಹ ಘಟನೆ ಉತ್ತರ ಪ್ರದೇಶದ ಪ್ರಯಾಗ್ರಾಜ್ನ ಕವಾಸ್ಪುರದಲ್ಲಿ ನಡೆದಿದೆ ತಲೆಗೆ ಹೊಡೆದು ಹತ್ಯೆ ಮಾಡಿರುವ ರೀತಿಯಲ್ಲಿ ಮೃತದೇಹಗಳು ಪತ್ತೆಯಾಗಿವೆ ಅಂತ ಹೇಳಲಾಗ್ತಾ ಇದೆ ಅದೃಷ್ಟವಶಾತ್ 5 ವರ್ಷದ ಹೆಣ್ಣು ಮಗುವೊಂದು ಬದುಕುಳಿದಿದೆ ಮೃತದೇಹಗಳನ್ನು ಮರಣೋತ್ತರ ಪರೀಕ್ಷೆಗೆ ಕಳುಹಿಸಲಾಗಿದೆ ದೇಶದಲ್ಲಿ ಲೌಡ್ ಸ್ಪೀಕರ್ ವಿವಾದ ಜೋರಾಗಿ ಸದ್ದು ಮಾಡ್ತಾ ಇರುವಂತಹ ಹೊತ್ತಲ್ಲೇ ಮಥುರಾದ ಶ್ರೀಕೃಷ್ಣ ಜನ್ಮಭೂಮಿ ಟ್ರಸ್ಟ್ ಒಂದು ಐತಿಹಾಸಿಕ ನಿರ್ಧಾರವನ್ನು ಕೈಗೊಂಡಿದೆ ಶ್ರೀಕೃಷ್ಣನ ಪ್ರಾರ್ಥನೆಗೆ ಇನ್ನು ಮುಂದೆ ಲೌಡ್ ಸ್ಪೀಕರ್ ಬಳಸೋದಿಲ್ಲ ಅಂತ ಹೇಳಿದೆ ಈ ಬಗ್ಗೆ ಹೇಳಿಕೆಯನ್ನು ಬಿಡುಗಡೆ ಮಾಡಿರುವಂತಹ ಟ್ರಸ್ಟ್ ಸೆಕ್ರೆಟರಿ ಕಪಿಲ್ ಶರ್ಮಾ ಯುಪಿ ಸರ್ಕಾರ ಲೌಡ್ ಸ್ಪೀಕರ್ ಸಂಬಂಧ ಹಲವು ನಿಯಮಗಳನ್ನು ರೂಪಿಸಿದೆ ಧಾರ್ಮಿಕ ಸಾಮರಸ್ಯವನ್ನು ಸಾಧಿಸುವಂತಹ ನಿಟ್ಟಿನಲ್ಲಿ ನಾವು ಈ ನಿರ್ಧಾರವನ್ನು ಕೈಗೊಂಡಿದ್ದೇವೆ ಅಂತ ಹೇಳಿದ್ದಾರೆ ಬಿಜೆಪಿ ವಿರುದ್ಧ ಮುಗಿಬಿದ್ದಿರುವಂತಹ ಶಿವಸೇನೆಯ ಮುಖವಾಣಿ ಸಾಮ್ನಾ ನಾಥೂರಾಮ್ ಗೋಡ್ಸೆಯವರ ಆದರ್ಶವನ್ನ ಬಿಜೆಪಿ ಪಾಲಿಸುತ್ತೆ ಅವರನ್ನ ವೈಭವೀಕರಿಸುತ್ತೆ ಆದರೆ ಯಾರಾದರೂ ವಿದೇಶಿಯರು ಗಣ್ಯರು ಬಂದ್ರೆ ಗಾಂಧೀಜಿಯವರ ಸಬರಮತಿ ಆಶ್ರಮಕ್ಕೆ ಕರ್ಕೊಂಡು ಹೋಗಿ ಚರಕವನ್ನು ತಿರುಗಿಸ್ತೀರಾ ಅಂತ ಹೇಳಿದೆ ಚಿನ್ನ ಬೆಳ್ಳಿ ವ್ಯಾಪಾರಿಯೊಬ್ಬ ತನ್ನ ಮನೆಯ ಗೋಡೆ ಹಾಗೂ ನೆಲದಲ್ಲಿ ಹುದುಗಿಸಿಟ್ಟಿದ್ದ 9.78 ಕೋಟಿ ಕ್ಯಾಶ್ ಮತ್ತು 19 ಕೆಜಿಯಷ್ಟು ಬೆಳ್ಳಿಯನ್ನ ಆದಾಯ ತೆರಿಗೆ ಇಲಾಖೆಯವರು ಸೀಸ್ ಮಾಡಿರುವಂತಹ ಘಟನೆ ಮುಂಬೈನ ಝವೇರಿ ಬಜಾರ್ನಲ್ಲಿ ನಡೆದಿದೆ ಜಿಎಸ್ಟಿ ಡಿಪಾರ್ಟ್ಮೆಂಟ್ನವರು ನೀಡಿದಂತಹ ಮಾಹಿತಿಯ ಆಧಾರದ ಮೇಲೆ ಈ ದಾಳಿ ನಡೆದಿದೆ ಇನ್ನು 9.78 ಕೋಟಿ ಕ್ಯಾಶ್ ಅನ್ನ ಕೌಂಟ್ ಮಾಡಲು ಸುಮಾರು 6 ಟೈಮ್ ತೆಗೆದುಕೊಂಡಿದ್ರು ಅಂತಾನು ವರದಿಯಾಗಿದೆ ನೀತಿ ಆಯೋಗದ ಉಪಾಧ್ಯಕ್ಷ ರಾಜೀವ್ ಕುಮಾರ್ ರಾಜೀನಾಮೆಯನ್ನು ನೀಡಿದ್ದಾರೆ ರಾಜೀವ್ ಕುಮಾರ್ ಖ್ಯಾತ ಅರ್ಥಶಾಸ್ತ್ರಜ್ಞರಾಗಿದ್ದು 2017 ನೀತಿ ಆಯೋಗದ ಉಪಾಧ್ಯಕ್ಷರಾಗಿದ್ದರು ಇವರ ಜಾಗಕ್ಕೆ ಸರ್ಕಾರ ಕೆ ಬೆರಿ ಅವರನ್ನ ನೇಮಿಸಿದೆ ಬೆರಿ ಮೇ 1, 2022 ಅಧಿಕಾರವನ್ನು ವಹಿಸಿಕೊಳ್ಳಲಿದ್ದಾರೆ ಕೆ ಬೆರಿ ಈ ಹಿಂದೆ ದಿಲ್ಲಿಯ ನ್ಯಾಷನಲ್ ಕೌನ್ಸಿಲ್ ಆಫ್ ಅಪ್ಲೈಡ್ ಎಕನಾಮಿಕ್ ರಿಸರ್ಚ್ನಲ್ಲಿ ಸಿಇಒ ಆಗಿ ಸೇವೆಯನ್ನು ಸಲ್ಲಿಸಿದ್ದಾರೆ ಐಪಿಎಲ್ನಲ್ಲಿ ಶುಕ್ರವಾರ ನಡೆದ ದಿಲ್ಲಿ ಕ್ಯಾಪಿಟಲ್ಸ್ ಮತ್ತು ರಾಜಸ್ಥಾನ್ ರಾಯಲ್ಸ್ ಪಂದ್ಯದ ವೇಳೆ ನೋ ಬಾಲ್ ವಿಚಾರ ವಿವಾದವಾಗಿದೆ ಘಟನೆಯ ಸಂಬಂಧ ಡೆಲ್ಲಿ ತಂಡದ ನಾಯಕ ರಿಷಭ್ ಪಂತ್ ಶಾರ್ದೂಲ್ ಠಾಕೂರ್ಗೆ ಐಪಿಎಲ್ ನೀತಿ ಸಂಹಿತೆಯನ್ನು ಉಲ್ಲಂಘನೆ ಮಾಡಿದ್ದಕ್ಕೆ ಭಾರೀ ದಂಡವನ್ನು ವಿಧಿಸಲಾಗಿದೆ ಜೊತೆಗೆ ಕೋಚ್ ಪ್ರವೀಣ್ ಆಮ್ರೆಯನ್ನ 1 ಮ್ಯಾಚ್ನಿಂದ ಬ್ಯಾನ್ ಮಾಡಲಾಗಿದೆ ಪಂತ್ ಮತ್ತು ಆಮ್ರೆಗೆ ಸಂಪೂರ್ಣ ಪಂದ್ಯ ಶುಲ್ಕವನ್ನು ದಂಡವಾಗಿ ವಿಧಿಸಲಾಗಿದೆ ಹಾಗೂ ಶಾರ್ದೂಲ್ ಠಾಕೂರ್ಗೆ ಮ್ಯಾಚ್ ಪೇಮೆಂಟ್ನ 50% ಅನ್ನು ದಂಡ ವಿಧಿಸಲಾಗಿದೆ ಅಂದಹಾಗೆ 20ನೇ ಓವರ್ನಲ್ಲಿ ರಾಜಸ್ಥಾನ ತಂಡದ ಬೌಲರ್ ಎಸೆದ ಚೆಂಡು ನೋ ಬಾಲ್ ಅನ್ನೋದು ಡೆಲ್ಲಿ ತಂಡದ ವಾದವಾಗಿತ್ತು ಆದರೆ ಅಂಪೈರ್ ಇದನ್ನ ಗುಡ್ ಬಾಲ್ ಅಂತ ತೀರ್ಪು ಕೊಟ್ಟಿದ್ರು ಇದೇ ಟೈಮಲ್ಲಿ ಅಂಪೈರ್ಗೆ ಹೋಗಿ ಹೇಳಿ ಅಂತ ಡೆಲ್ಲಿ ಕೋಚ್ ಪ್ರವೀಣ್ ಆಮ್ರೆಗೆ ಕ್ಯಾಪ್ಟನ್ ರಿಷಭ್ ಪಂತ್ ಸೂಚಿಸಿದ್ರು ಅದರಂತೆ ಆಮ್ರೆ ಗ್ರೌಂಡ್ಗೆ ಎಂಟ್ರಿ ಕೊಟ್ಟಿದ್ರು ಆದರೆ ಹೀಗೆ ಎಂಟ್ರಿ ಕೊಡೋದು ನಿಯಮಬಾಹಿರವಾಗಿತ್ತು ಹೀಗಾಗಿ ಶಿಸ್ತು ಕ್ರಮವನ್ನು ಕೈಗೊಳ್ಳಲಾಗಿದೆ ಸೊ ಫ್ರೆಂಡ್ಸ್ ಇದಾಗಿತ್ತು ಇವತ್ತಿನ ಫುಲ್ ನ್ಯೂಸ್ ನಾವು ಕುಯ್ದಿಲ್ಲ ಎಳೆದಿಲ್ಲ ಕಿರುಚಾಡಿಲ್ಲ ಕೇವಲ ಸುದ್ದಿಯನ್ನ ಸುದ್ದಿಯ ರೂಪದಲ್ಲಿ ನೀಡುವ ಪ್ರಯತ್ನವನ್ನ ಮಾಡಿದ್ದೇವೆ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದಲ್ಲಿರುವ ಗಂಟೆ ಗುರುತಿನ ಮೇಲೆ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ ಧನ್ಯವಾದ